ಹಾಯ್ ಫ್ರೆಂಡ್ಸ್, ನೋಡಿ 2020 ಮಾಡಲ್ ಎಟಿಗ ಲೇಟೆಸ್ಟ್ ಗಾಡಿ. ಕ್ಲಚ್ಚು, ಲೋಡಿಂಗು, ರಿಲೀಸರ್ ಬೇರಿಂಗ್ ಲೀಕೇಜ್ ಬಂದ್ಬಿಟ್ಟಿದೆ. ಇದೆಲ್ಲ ವಾರಂಟಿಗೆ ಬರಲ್ಲ. ಪಾಟು ಬಿಚ್ಚುತ್ತಾ ಇದೀವಿ ಫ್ರೆಂಡ್ಸ್. ಇವಾಗ ಲೇಟೆಸ್ಟ್ ಗಾಡಿ ಇದು ಎಟಿಗ. ಪಕ್ಕದಲ್ಲಿದೆ ತಾನೇ ಇದು. ಎಟಿಗ 1.5 1500cc ಲೇಟೆಸ್ಟ್ ಗಾಡಿ. ನೋಡಿ ಫ್ರೆಂಡ್ಸ್, ಇದು ಲೇಟೆಸ್ಟ್ ಗಾಡಿ ಎಟಿಗ. ಅದು ರಿಲೀಸರ್ ಬೇರಿಂಗು. ರೇಟ್ ಕಡಿಮೆ ಆಗಿದೆ. ಪಾರ್ಟ್ ಎಲ್ಲ ನೋಡಿ ಫ್ರೆಂಡ್ಸ್, ಅಪ್ಡೇಟ್ ಮಾಡಿದ್ದಾರೆ ಬೇರಿಂಗ್ ಎಲ್ಲ. ಅಕಸ್ಮಾತ್ ಏನಾರ ಬೇರಿಂಗ್ ಆಯಿಲ್ ಲೀಕೇಜ್ ಬಂದರೆ ಎಲ್ಲ ಕ್ಲಚ್ ಮೇಲೆ ಬೀಳ್ತಾರೆ ಆಯಿಲು. ಇದು ಬುಟ್ ಕೊಟ್ಟಿದ್ದಾರೆ. ಫಸ್ಟ್ ವರ್ಲ್ಡ್ ಗಾಡಿಗಳೆಲ್ಲ ಬೇರಿಂಗ್ ಲೀಕೇಜ್ ಆಗಿದ ತಕ್ಷಣ ಕ್ಲಚ್ ಮೇಲೆ ಬಿದ್ದುಬಿಟ್ಟು ಎಲ್ಲ ಕ್ಲಚೆಲ್ಲ ಹೋಗ್ತಾಯಿತ್ತು. ಅಪ್ಡೇಟ್ ಮಾಡಿ ಎಲ್ಲ ನೀಟಾಗಿ ಕೊಟ್ಟಿದ್ದಾರೆ. ಇವಾಗ ಪ್ರಾಬ್ಲಮ್ ಏನು ಬರಲ್ಲ. ನೋಡಿ, ಈ ಗಾಡಿಗೆ ಬೇರಿಂಗ್ಗೆ ಹೋಗಿದ್ದು ಕ್ಲಚ್ ಏನಂತ ಚೂರು ಆಯಿಲ್ ಬಿದ್ದಿರಲಿಲ್ಲ. ನೋಡಿ ಫ್ರೆಂಡ್ಸ್, ರಿಲೀಸರ್ ಬೇರಿಂಗ್ ಫಿಟ್ ಮಾಡಿದ್ದಾರೆ. ಎಲ್ಲ ಸ್ಮೂತ್ ಇರೋದು ಫ್ರೆಂಡ್ಸ್. ಇದು ಫಿಟ್ ಮಾಡುವಾಗ ಎಲ್ಲ ಪ್ಲಾಸ್ಟಿಕ್ ಕೊಟ್ಟಿರೋದು ಇದರಲ್ಲಿ. ನೋಡಿ ಫ್ರೆಂಡ್ಸ್, ಇದು ಕ್ಲಚ್ ಲೋಡಿಂಗು ಓಲ್ಡು 6,500 ಆಗುತ್ತಿದೆ. ಕ್ಲಚ್ಚು ಲೋಡಿಂಗು, ಕ್ಲಚ್ಚು, ರಿಲೀಸರ್ ಬೇರಿಂಗು 3,500 ಆಗುತ್ತೆ. ಟೋಟಲ್ 10,000 ಆಗುತ್ತೆ ಲೇಬರ್ ಬಿಟ್ಟು.